Om Vande Shambhu Mahapatim Suragurum Vande Jagatkaranam Vande Pannaga Bhushanam Mrigadharam Vande Pashunam Patim Vande Surya Shashanka Vanhinayanam Vande Mukunda Priyam Vande Bhakta Janashrayam Chabaratam Vande Shivam Shankaram Shri Guru Bhyona Maha Harihikum Atmiya Priya Prekshaka Bandhugale Nimmellara Jivana Sada Santushta Dayakavagi Trupti Dayakavagi Arogya Dayakavagi Irlintanna Naradya Devi Varnadu Annapurneshwariya Padagalige Namaskarista Priya Prekshaka Bandhugale June Tingala Masika Bhavishyavanna Naavu Tiliyona Prati Tingalu Naanu Masika Bhavishya Tilisodakku Modalu ಆ ತಿಂಗಳಿನ ವಿಶೇಷ ಹಾಗೂ ಗ್ರಹಗಳ ಸ್ಥಾನ ಬದಲಾವಣೆಗಳನ್ನು ತಿಳಿಸಿ ತದನಂತರವಾಗಿ ನಮ್ಮ ಮಾಸ ಭವಿಷ್ಯಕ್ಕೆ ಹೋಗುತ್ತೇವೆ ಹಾಗೆ ಈ ತಿಂಗಳಲ್ಲಿ ಯಾವ ಯಾವ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾ ಇದೆ ನಮ್ಮ ಪಂಚಾಂಗವನ್ನು ನಾನು ಬಳಿ ಇಟ್ಕೊಂಡು ಅದರ ಸಂಬಂಧಪಟ್ಟ ಡೀಟೇಲ್ಸ್ ಅನ್ನು ನಿಮಗೆ ಕೊಡ್ತಾ ಇದೀನಿ ಎರಡನೇ ತಾರೀಕು ಅಂದ್ರೆ ಜೂನ್ ಎರಡನೇ ತಾರೀಕು ಕುಜ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವಾಗ್ತಾ ಇದೆ ಯಾರು ಕುಜ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವಾಗುತ್ತದೆ ಇನ್ನು ಎರಡನೇ ತಾರೀಕು ಅಂದ್ರೆ ಆರನೇ ತಿಂಗಳು ಎರಡನೇ ತಾರೀಕು ಅಂದ್ರೆ ಜೂನ್ ಎರಡನೇ ತಾರೀಕು ಬುಧ ಮಿಥುನ ರಾಶಿಯಿಂದ ವಕ್ರಿಯಾಗಿ ವೃಷಭ ರಾಶಿಗೆ ಪ್ರವೇಶವಾಗುತ್ತದೆ ಅದನ್ನ ವಕ್ರ ಬುಧ ಅಂತ ಹೇಳ್ತೀವಿ ಇನ್ನು 15ನೇ ತಾರೀಕು ಜೂನ್ 15ನೇ ತಾರೀಕು ರವಿ ಗ್ರಹ ಅಂದ್ರೆ ಸೂರ್ಯ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವಾಗುತ್ತದೆ ಇದು ತಿಳ್ಕೊಂಡಿರಬೇಕು ಇನ್ನು 22ನೇ ತಾರೀಕು ಜೂನ್ 22ನೇ ತಾರೀಕು ಶುಕ್ರ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವಾಗುತ್ತದೆ ಅಲ್ಲಿಗೆ ಈ ತಿಂಗಳು ಅಂದ್ರೆ ಜೂನ್ ತಿಂಗಳಲ್ಲಿ ನಾಲ್ಕು ಗ್ರಹಗಳ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ ಸರಿ ನಾಲ್ಕು ಗ್ರಹಗಳು ಅಂತಂದ್ರೆ ಅಲ್ಲಿಗೆ ನಾವು ತಿಳ್ಕೊಬೇಕಂತ ವಿಚಾರ ಅಂದ್ರೆ ಮಾಸ ಫಲವನ್ನು ಹೇಳಲಿಕ್ಕೆ ಬಹಳ ಸುಲಭ ಆಗುತ್ತೆ ಸರಿ ಈ ಒಂದು ತಿಂಗಳ ವಿಶೇಷತೆ ಏನಪ್ಪಾ ಅಂತಂದ್ರೆ ಜೂನ್ 4ನೇ ತಾರೀಕು ಹನುಮ ಜಯಂತಿ ಹನುಮಂತರನ್ನ ಪೂಜೆ ಮಾಡತಕ್ಕಂತವರು ಅವತ್ತು ಹನುಮದ್ ವ್ರತ ಮಾಡುವಂತವರು ಸ್ವಾಮಿಗೆ ತುಂಬಾ ಪ್ರಿಯವಾಗಿರತಕ್ಕಂತ ಬೆಣ್ಣೆ ಆಂಜನೇಯನಿಗೆ ಬೆಣ್ಣೆ ಅಂದ್ರೆ ತುಂಬಾ ಇಷ್ಟ ಅದನ್ನ ಆಂಜನೇಯನ ಬಾಯಿಗೆ ಸಮರ್ಪಣೆ ಮಾಡುವಂತದ್ದು ಸಿಂಧೂರ ಗೊತ್ತಲ್ಲ ನಿಮಗೆ ಆರೆಂಜ್ ಕಲರ್ ಇರುತ್ತೆ ಆ ಸಿಂಧೂರವನ್ನ ಭಗವಂತನಿಗೆ ಸಮರ್ಪಣೆ ಮಾಡೋದು ಅವತ್ತು ಸಿಂಧೂರ ತಿಲಕವನ್ನ ಇಟ್ಟುಕೊಳ್ಳುವಂಥದ್ದು ಆಮೇಲೆ ಹನುಮಂತನಿಗೆ ವಿಶೇಷವಾಗಿರುವಂಥದ್ದು ವಡೆಮಾಲೆ ಈಗಾಗಲೇ 4ನೇ ತಾರೀಕು 6ನೇ ತಿಂಗಳಾದ್ರಿಂದ ಅಷ್ಟೊತ್ತಿಗೆಲ್ಲ ನಿಮಗೆ ಲಾಕ್ಡೌನ್ ಎಲ್ಲ ನಿಂತೋಗಿರುತ್ತೆ ಕಡಿಮೆ ಆಗಿರುತ್ತೆ ಆರೋಗ್ಯವಾಗಿರಿ ಎಚ್ಚರವಾಗಿರಿ ಸೇಫ್ ಆಗಿರಿ ಮಾಸ್ಕನ್ನ ಹಾಕ್ಕೊಳ್ಳಿ ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡಿ ಆದಷ್ಟು ಕೂಡ ಯಾರ ಕಾಂಟ್ಯಾಕ್ಟ್ ಅಲ್ಲೂ ಹೆಚ್ಚಿರಬೇಡಿ ಈ ಸಮಯದಲ್ಲಿ ಸ್ನೇಹಿತರನ್ನ ಮನೆಗೆ ಕರಿಬೇಡಿ ಬಂಧುಗಳನ್ನ ಮನೆಗೆ ಕರಿಬೇಡಿ ನೀವು ಎಲ್ಲೂ ಹೋಗಬೇಡಿ ಇಫ್ ಎನಿ ಎಮರ್ಜೆನ್ಸಿ ಮಾತ್ರ ಮನೆಯಿಂದ ಹೊರಗಡೆ ಬನ್ನಿ ಅಷ್ಟು ಬಿಟ್ಟರೆ ಯಾವುದಕ್ಕೂ ಬರಬೇಡಿ ವೀಕ್ಷಕರೇ ನಿಮ್ಮೆಲ್ಲರ ಪ್ರಾಣ ಮುಖ್ಯ ನಮ್ಮ ಜೀವ ಇದ್ರೆ ಮಾತ್ರ ಜೀವನ ಜೀವನ ಹೋದ್ಮೇಲೆ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಪ್ರಯೋಜನ ಇಲ್ಲ ಯಾವ ಮಾಸ ಭವಿಷ್ಯನ ಪ್ರಯೋಜನ ಇಲ್ಲ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಆತರ ಆಗ್ಬಾರ್ದು ಓಕೆ ಹನುಮಂತ ಜಯಂತಿ ಅಷ್ಟೊತ್ತೇನಿಗೆ ವಡಮಾಲೆ ಅಂದ್ರೆ ತುಂಬಾ ಪ್ರೀತಿ ವಡೆ ನೈವೇದ್ಯ ಮಾಡಿಸುವಂತದ್ದು ಸ್ವಾಮಿಗೆ ಬಹಳ ಪ್ರೀತಿ ಅಭಿಷೇಕ ನಿಮ್ಗೆ ಏನ್ ಶಕ್ತಿ ಇದೆಯೋ ಅದನ್ನ ಮಾಡಿಸಿ ಇಲ್ಲ ದೇವರ ದರ್ಶನ ಮಾಡಿ ಇನ್ನೊಂದು 6ನೇ ತಾರೀಕು ಅಂದ್ರೆ ಜೂನ್ 6ನೇ ತಾರೀಕು ಏಕಾದಶಿ ಇರುತ್ತೆ ಅದಾದ ನಂತರ 7ನೇ ತಾರೀಕು ಸೋಮ ಪ್ರದೋಷ ಸೋಮರ ಬರುವಂತ ಪ್ರದೋಷ ಅವತ್ತು ನಂದಿಗೆ ಮತ್ತೆ ಸ್ವಾಮಿಗೆ ಸಂಜೆ ಅಭಿಷೇಕ ವಿಶೇಷ ಇರುತ್ತೆ ಇನ್ನ ಮಾಸ ಶಿವರಾತ್ರಿ 8ನೇ ತಾರೀಕು ಇರುತ್ತೆ ಮತ್ತೆ ಅಮಾವಾಸ್ಯೆ ಯಾವಾಗ ಬರುತ್ತೆ ಅಂತಂದ್ರೆ 9ನೇ ತಾರೀಕು ಪ್ರಾರಂಭ ಆಗಿ 10ನೇ ತಾರೀಕಿನವರೆಗೂ ಅಮಾವಾಸ್ಯೆ ಇರುತ್ತೆ ಇದನ್ನ ಬೋಧಾಯನ ಕಾತ್ಯಾಯನ ಅಮಾವಾಸ್ಯೆ ಅಂತಲೂ ಕರೀತಾರೆ ಇದನ್ನ ಬಾದಾಮಿ ಅಮಾವಾಸ್ಯೆ ಅಂತಲೂ ಕರೀತಾರೆ ಇದು ಒಂದು ಹಂತದ ವಿಷಯ ಇನ್ನೊಂದು ಹಂತದ ವಿಷಯ ಅಂತಂದ್ರೆ 11ನೇ ತಾರೀಕು 11ನೇ ತಾರೀಕು ವಿಶೇಷವಾಗಿ ನಮಗೆ ಚಂದ್ರನ ದರ್ಶನ ಆಗುವಂಥದ್ದು ಬಹಳ ಒಳ್ಳೆಯದು 11ನೇ ಚಂದ್ರನ ದರ್ಶನ ಮಾಡುವಂಥದ್ದು ತುಂಬಾ ಒಳ್ಳೇದಾಗುತ್ತೆ ಎರಡನೇ ದಿನಪ್ಪ ಅಂತಂದ್ರೆ ಮಹಾಪ್ರದೋಷ ಅಂತ ಹೇಳ್ತೀವಿ ಮಂಗಳವಾರ ಬರುವಂತದ್ದನ್ನ ಮಹಾಪ್ರದೋಷ ಅದು ಬಂದು 22ನೇ ತಾರೀಕು ಜೂನ್ ಇದೆ ಮತ್ತೆ ಪೌರ್ಣಮಿ ಇವತ್ತಂದ್ರೆ 24ನೇ ತಾರೀಕು ಜೂನ್ 24ನೇ ತಾರೀಕು ಭೂಮಿ ಪೌರ್ಣಮಿ ಅಂತ ಕರಿತೀವಿ ಕಾರ ಹುಣ್ಣಿಮೆ ಅಂತ ಕೂಡ ಕರೀತಾರೆ ಅವತ್ತಿನ ದಿನ ಸತ್ಯನಾರಾಯಣ ಪೂಜೆ ಮಾಡುವಂಥದ್ದು ಇಂದಿಷ್ಟು ಈ ತಿಂಗಳ ಒಂದು ವಿಶೇಷತೆಗಳ ಬಗ್ಗೆ ನೀವು ತಿಳ್ಕೊಂಡ್ರಿ ಹಾಗಾದ್ರೆ ನಾವೀಗ ತುಂಬಾ ಇಂಪಾರ್ಟೆಂಟ್ ಆಗಿರತಕ್ಕಂಥ ವಿಷಯ ಏನಡಿ ಮಾಸ ಭವಿಷ್ಯ ಅದರ ಬಗ್ಗೆ ನಾವು ತಿಳ್ಕೊಂಡ್ಬಿಡೋಣ ಮೇಷರಾಶಿ ಮೇಷರಾಶಿಯವರಿಗೆ ಹೇಗಿದೆ ಈ ತಿಂಗಳು ಅಂತಂದ್ರೆ
ರಾಶಿ ಅಧಿಪತಿ ಆಗಿರತಕ್ಕಂಥ ಕುಜ ನಿಮ್ಮ ಜಾತಕದಲ್ಲಿ ನೀಚನಾಗಿದ್ದ. ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ, ನಾನು ಯಾರಿಗೂ ಭಯ ಇಡಿಸೋದಿಲ್ಲ, ಯಾರಿಗೂ ನನಗೆ ದುಃಖ ಪಡಿಸೋ ಥರ ಮಾತಾಡಲ್ಲ, ಯಾರಿಗೂ ಆಸೆ ಹುಟ್ಟಿಸೋದಿಲ್ಲ. ಏನಿದೆ ಅದನ್ನು ಗೃಹಸ್ಥಿತಿಯನ್ನು ಹೇಳ್ತೀನಿ. ಇವತ್ತಿನ ಪರಿಸ್ಥಿತಿ ಕೊರೋನಾದಿಂದ ಗುರುಗಳೇ ಕೊರೋನಾ ಇದೆ, ನೀವು ಹೇಳ ಮಾಸ ಭವಿಷ್ಯ ನಮಗೇನು ಅಪ್ಲೈ ಆಗ್ತಿಲ್ಲ ಅಂತ ಎಷ್ಟೋ ಜನ ಹೇಳ್ಬೋದು. ಬಟ್ ನನ್ನ ಕರ್ತವ್ಯ ನಾನು ಮಾಡಬೇಕಲ್ಲ, ನನಗೋಸ್ಕರ ಎಷ್ಟೋ ಜನ ವೀಕ್ಷಕರು ನೀವು ಕಾಯ್ತಾ ಇರ್ತೀರ. ನಿಮ್ಮ ಪ್ರತಿ ತಿಂಗಳು ನಾನು ಅಪ್ಡೇಟ್ ಕೊಡ್ತಾ ಇದ್ದೆ, ಅದರಂತೆ ಈ ತಿಂಗಳು ನನಗೆ ಅಪ್ಡೇಟನ್ನು ಕೊಡ್ತೀನಿ. ರಾಶಿಗೆ ಅಧಿಪತಿ ಯಾವುದು? ಮೇಷರಾಶಿಗೆ ಅಧಿಪತಿ ಯಾರು? ಕುಜ. ಕುಜ ಏನಾಗಿದ್ದಾನೆ, ಎರಡನೇ ತಾರೀಕು ಕರ್ಕಾಟಕ ರಾಶಿಗೆ ಹೋಗಿದ್ದಾನೆ. ಕರ್ಕಾಟಕ ರಾಶಿಯಲ್ಲಿ ಕುಜ ನೀಚ ಸ್ಥಾನ, ಅವನಿಗೆ ಬಲ ಇಲ್ಲ. ಹಾಗಾಗಿ ಮೇಷರಾಶಿಯವರಿಗೆ ಶರೀರ ಬಲ ಇರಲ್ಲ, ಮಾನಸಿಕ ಬಲ ಇರಲ್ಲ. ಮಾನಸಿಕವಾಗೂ ದುರ್ಬಲರಾಗ್ತೀರಾ, ಶಾರೀರಿಕವಾಗೂ ದುರ್ಬಲರಾಗ್ತೀರಾ. ಹಾಗಾಗಿ ದುರ್ಬಲರಾಗಬಾರದು ಅಂತಂದ್ರೆ ಸ್ವಲ್ಪ ಈ ಲಾಕ್ಡೌನ್ ಸಮಯದಲ್ಲಿ ಸೋಮೇರಿತನ ಮಾಡದೆ ಬೆಳಗ್ಗೆ ಬೇಗ ಎದ್ದು ಸೂರ್ಯ ನಮಸ್ಕಾರ ಮಾಡೋದು, ಆದಿತ್ಯ ಹೃದಯ ಪಾರಾಯಣ ಮಾಡೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಾ ಇದನ್ನು ಕೇಳುವಂಥದ್ದು, ಸೂರ್ಯ ನಮಸ್ಕಾರ ಯೋಗದಲ್ಲಿ ಬರೋ ರೀತಿಯಾಗಿ ಮಾಡಬಹುದು, ಆದಷ್ಟು ಬಿಸಿ ನೀರನ್ನು ಕುಡಿಯುವಂಥದ್ದು ಇದನ್ನು ಹೆಚ್ಚಿಗೆ ಮಾಡಿ. ತದನಂತರ ಇದು ಶಾರೀರಿಕಕ್ಕಾಯಿತು. ಮಾನಸಿಕಕ್ಕಾದ್ರೆ ಏನಾಗುತ್ತೆ, ಮಾನಸಿಕವಾಗಿ ಅಂತಂದ್ರೆ ನೀವು ಯಾವುದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನೀವು ಪಕ್ಕದ ಮನೇಲಿ ಕೊರೋನಾ ಬಂದ್ಬಿಟ್ಟಿದ್ದಲ್ಲಪ್ಪ, ನಮಗೇನಾದ್ರೂ ಬಂದ್ಬಿಡುತ್ತಾ ಅನ್ನುವಂಥ ಭಯ ಬೇಡ. ನೀವು ಬರಬೇಕು ಅಂತಿದ್ರೆ ಖಂಡಿತ ಬರುತ್ತೆ. ನಾನು ಹೇಳ್ತೀನಿ, 100ರಲ್ಲಿ 80% ಜನಕ್ಕೆ ಬರುತ್ತೆ. ಬಂದರೂ ಅದನ್ನು ತಡೆಯುವಂಥ ಶಕ್ತಿ ಇದೆ, ಏನು ಭಯ ಪಡ್ಬೇಡಿ. 20 ಜನಕ್ಕೆ ಶಕ್ತಿ ಇರಲ್ಲ. ಆ ಭಯ ಅಂತಿದ್ದಿರುತ್ತಲ್ಲ ಮಾನಸಿಕ ಮತ್ತು ಶಾರೀರಿಕ ಭಯ, ಆ ಭಯ ಇದ್ದವರು ಮಾತ್ರ ಎಫೆಕ್ಟ್ ಆಗುತ್ತೆ. ನೀವು ಭಯ ಪಡಬೇಡಿ, ನಿಮಗೆ ಕೊರೋನಾ ಬರಲ್ಲ. ಎರಡನೇದಾಗಿ ರಾಶಿಯಿಂದ ಎರಡನೇ ಮನೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ರವಿ, ಬುಧ, ರಾಹು, ಚಂದ್ರ. ಚಂದ್ರನನ್ನು ನಾವು ತಗೊಳ್ಳೋದಿಲ್ಲ, ಮೂರು ಗ್ರಹ ಅಂತಲೇ ತಗೊಳ್ಳೋಣ. ಚತುರ್ಗ್ರಹ ಯೋಗ ಇದೆ, ಅದು ಮೂರು ಗ್ರಹ ಚಂದ್ರ ತಗೊಳ್ಳೋಣ. ರವಿ ಗ್ರಹ ಏನಾಗುತ್ತೆ ನಿಮಗೆ, ಎಷ್ಟನೇ ತಾರೀಕು ಅಂದರೆ 15ನೇ ತಾರೀಕಿನವರೆಗೂ ವೃಷಭ ರಾಶಿಯಲ್ಲೇ ಇರ್ತಾರೆ. 15 ಅಂದರೆ ಜೂನ್ 15ನೇ ತಾರೀಕುವರೆಗೂ ಸಾಧಾರಣ ಫಲ. ರವಿ ವೃಷಭ ರಾಶಿಯಲ್ಲಿ ಏನು ಬಲವಾಗಿರಲ್ಲ, ಅದು ಒಂದು ಹಂತಕ್ಕೆ ಶತ್ರು ಅಂತ ಹೇಳಲಿಕ್ಕೆ ಬರಲ್ಲ. ಯಾಕಂದರೆ ಗುರುಗಳು ಯಾವತ್ತೂ ಶತ್ರು ಆಗಲ್ಲ, ಅವರು ಅಸುರ ಗುರು ಇರಲಿ, ದೇವಗುರು ಇರಲಿ, ಗುರುಗಳು ಯಾವತ್ತೂ ಯಾರಿಗೂ ಶತ್ರು ಆಗಲ್ಲ. ಹಾಗಾಗಿ ಬಲ ಕಡಿಮೆ ಇದ್ದಂಥ ಸೂರ್ಯನಿಗೆ ಬಲ ಜಾಸ್ತಿ ಆಗುತ್ತೆ. ಜೂನ್ 15ನೇ ತಾರೀಕುವರೆಗೂ ಈ ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಅನುಕೂಲಗಳು ಕಡಿಮೆ ಇರುತ್ತೆ. ಆಮೇಲೆ ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ಬಲ ಕಡಿಮೆ ಇರುತ್ತೆ, ಅಪವಾದಗಳು ಅಪಮಾನಗಳು ಜಾಸ್ತಿ ಇರುತ್ತೆ ಮೇಷರಾಶಿಯವ್ರಿಗೆ. ಅದೇ 15ನೇ ತಾರೀಕು ಆದಮೇಲೆ ಎಲ್ಲ ಚೇಂಜ್ ಆಗುತ್ತೆ. ಒಳ್ಳೆ ಸಮಾಚಾರಗಳು ಕೇಳ್ತೀರಾ, ಒಳ್ಳೆ ಫಲಗಳು ನಿಮ್ಗೆ ಸಿಗುತ್ತೆ. ಯಾರ್ಯಾರನ್ನ ನೀವು ಮೆಚ್ಚಬೇಕು ಅನ್ಕೋತೀರೋ ಅಷ್ಟು ಜನನ ಮೆಚ್ಚುತ್ತೀರಾ. ಸರ್ಕಾರಿ ಕೆಲಸದಲ್ಲಿ ಅನುಕೂಲ ಆಗುತ್ತೆ, ಹೊಸ ಕೆಲಸ ಸರ್ಕಾರಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಸಕ್ಸಸ್ ಇರುತ್ತೆ. ಎಸ್ಪೆಷಲಿ ನಿಮಗೆ ಸರ್ಕಾರದ ಒಂದು ಟೀಚರ್ಸ್ ಆಗಿದ್ದೀರಾ, ಸ್ವಲ್ಪ ಅನುಕೂಲ ಆಗಿ ಇಷ್ಟು ದಿನ ಅನುಕೂಲ ಇದೆಯಲ್ಲ, ನಿಮಗೆಲ್ಲ ಅನುಕೂಲ ಆಗುತ್ತೆ. ಇನ್ನು ರಾಹುನು ಅಲ್ಲೇ ಇದ್ದಾರೆ, ಎರಡನೇ ಮನೆ ರಾಹು ಈ ವರ್ಷ ಪೂರ್ತಿ ಇರ್ತಾರೆ. ಹಾಗಾಗಿ ಎರಡನೇ ಮನೆ ರಾಹುರಿಂದ ಸ್ವಲ್ಪ ಕುಟುಂಬದ ಜೊತೆ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಿ. ಅನ್ವಾಂಟೆಡ್ ವರ್ಡ್ಸನ್ನು ಯೂಸ್ ಮಾಡಬೇಡಿ. ಹೆಣ್ಣು ಮಕ್ಕಳನ್ನ ನಿಂದನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಹೆಣ್ಣು ಮಕ್ಕಳು ನಿಮ್ಮ ಗಂಡನನ್ನ ಅಥವಾ ಗಂಡಸರನ್ನ ನಿಂದನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮಾತು ನಿಮಗೆ ಶತ್ರು. ಜೂನ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಶತ್ರು ಯಾರಪ್ಪ ಅಂದರೆ ನಿಮ್ಮ ಮಾತು. ಹಾಗಾಗಿ ಮಾತು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಬುಧ ವಕ್ರಿಯಾಗಿ ವೃಷಭ ರಾಶಿ ಬಂದಿದ್ದಾನೆ, ಅದೇನು ಕೆಟ್ಟದ್ದೇನಲ್ಲ. 3ಮತ್ತು 6ನೇ ಮನೆ ಅಧಿಪತಿಗಳು, 2ನೇ ಮನೆ ಇದ್ರೆ ಒಳ್ಳೆಯದೇ, ಏನು ಅದ್ರ ಬಗ್ಗೆ ಹೆಚ್ಚು ಚಿಂತನೆ ಮಾಡಲಿಕ್ಕೆ ಹೋಗ್ಬೇಡಿ. ಬುಧ ವಕ್ರವಾದರೂ ಆ ಮನೆ ಬುಧನಿಗೆ ಬಲವಾಗಿರುತ್ತೆ. ಮೇಷರಾಶಿಯವರಿಗೆ ಬುಧದಿಂದ ಒಳ್ಳೆಯದೇ. ವಿದ್ಯಾರ್ಥಿಗಳಿಗೆಲ್ಲ ಈಗೆಲ್ಲ ಏನು ಪಾಠ ಇಲ್ಲ, ಹಾಗಾಗಿ ಆರಾಮ ರೆಸ್ಟ್ ತಗೊಳ್ಳಿ. ಸಾಧ್ಯವಾದರೆ ಸಮಯ ಇದ್ರೆ ಹೇಗೂ ಲಾಕ್ಡೌನ್ ಇದೆ, ಸುಮ್ಮನೆ ಮನೆಯಲ್ಲಿ ವೇಸ್ಟ್ ಮಾಡಬೇಡಿ ಟೈಮನ್ನು. ಈ ಟೈಮನ್ನು ಸದುಪಯೋಗ ಮಾಡಿಕೊಳ್ಳಿ. ಈ ಸಮಯದಲ್ಲಿ ನೀವು ಸ್ವಲ್ಪ ರಿಹರ್ಸಲ್ಸ್ ಮಾಡಿಕೊಳ್ಳಿ. ರಿಹರ್ಸಲ್ ಅಂತಂದರೆ ಎಲ್ಲ ಪೂರ್ವ ಏನೇನು ಹಿಂದೆ ಓದಿದ್ರು ಅದೆಲ್ಲ ಮತ್ತೆ ಮೇಲಕ್ಕೆ ಹಾಕುವಂಥದ್ದು. ಇನ್ನು 3ನೇ ಮನೆಯಲ್ಲಿ ಶುಕ್ರ, ಅದನ್ನು ಪರಿವರ್ತನಾ ಯೋಗ ಅಂತ ಹೇಳ್ತೀವಿ. ಈಗ ಶುಕ್ರ ಬಂದು ಮತ್ತೆ ಪ್ರವೇಶ ಆಗುವುದು ಯಾವಾಗ, ಕರ್ನಾಟಕ ರಾಶಿಗೆ? ಜೂನ್ 22ನೇ ತಾರೀಕಿನವರೆಗೂ. ಜೂನ್ 22ನೇ ತಾರೀಕಿನವರೆಗೂ ಒಂದು ಪರಿವರ್ತನಾ ಯೋಗ ಇರುತ್ತೆ. ಆ ಯೋಗದಿಂದ ಶುಕ್ರ ಬುಧ ಫಲ ಚೆನ್ನಾಗಿರುತ್ತೆ. ಶುಕ್ರ ಮತ್ತು ಬುಧನ ಬಲದಿಂದ ನಿಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಜೂನ್ ತಿಂಗಳ ಸಕ್ಸಸ್ ಕಾಣ್ತೀರಾ. ಅದು ನೋಡಿ ಅದ್ಭುತವಾದ ಸಮಯ ಯಾವುದು ಅಂತಂದರೆ 15ನೇ ತಾರೀಕು ರವಿ ಬಂದು ಮಿಥುನ ರಾಶಿಗೆ ಪ್ರವೇಶವಾಗ್ತದೆ. 22ನೇ ತಾರೀಕುವರೆಗೂ ಶುಕ್ರ ಮತ್ತು ಬುಧನಿಗೆ ಪರಿವರ್ತನ ಯೋಗ ಇರುತ್ತೆ. ಅಂದರೆ 15, 16, 17, 18, 19, 20, 21, 22 8 ದಿನಗಳ ಕಾಲ ಒಂದು ಒಳ್ಳೆ ಅದ್ಭುತವಾದ ಸಮಯ. ಈ 8 ದಿನದಲ್ಲಿ ಯಾವುದಾದ್ರೂ ಒಳ್ಳೆ ಕೆಲಸಗಳು ಮಾಡಿ, ಒಳ್ಳೆ ನಿರ್ಧಾರ ತಗೊಳ್ಳಿ, ಒಳ್ಳೆಯದನ್ನು ಮಾಡಿ. ಈ 8 ತಿಂಗಳೇ ನಿಮಗೆ ಬಹಳ ಅದ್ಭುತವಾದಂಥ ಶುಭ ಯೋಗ ಸಂಯೋಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಸರಿ, ಹಾಗಾದರೆ ಇನ್ನು 4ನೇ ಮನೆ ಅಧಿಪತಿ ಚಂದ್ರನನ್ನು ಅವರು ತಗೊಳ್ಳಿಲ್ಲ. 5ನೇ ಸ್ಥಾನಾಧಿಪತಿ ಆಗಿರ್ತಕ್ಕಂಥ
ರವಿ ಬಗ್ಗೆ ಈಗಾಗಲೇ ತಿಳಿಸಿದೆ, ಷಷ್ಠಾಧಿಪತಿ ಆಗಿರ್ತಕ್ಕಂಥ ಬುಧನ ಬಗ್ಗೆ ತಿಳಿಸಿದೆ. ಸ್ವಲ್ಪ ಆರೋಗ್ಯದಲ್ಲಿ ನನ್ನೆಡದೆ ಆಗಲೇ ಪ್ರಾರಂಭದಲ್ಲಿ ಶಾರೀರಿಕ ಮತ್ತು ಮಾನಸಿಕ ಬಲ ನಿಮಗೆ ಈ ತಿಂಗಳು ಕಡಿಮೆ ಇರುತ್ತೆ, ಹುಷಾರಾಗಿರಿ. ಇನ್ನು ಏಳನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶುಕ್ರನ ಫಲವನ್ನು ಹೇಳಿದೆ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಕುಜನವನೇ ನಿಮ್ಮ ಅದೃಷ್ಟಕ್ಕೆ, ನಿಮ್ಮ ಒಂದು ಏನಕ್ಕಾದರೂ ಎಂಟನೇ ಸ್ಥಾನವನ್ನು ನಾವು ಅದೃಷ್ಟ ಆಯುಷ್ ಇನ್ನೊಂದು ಮತ್ತೊಂದು ನೋಡ್ತೀವಿ. ಹೇಗೂ ಲಾಕ್ಡೌನ್ ಇಂದ ಹೊರಗಡೆ ಹೋಗಲ್ಲ, ಜೂನ್ ತಿಂಗಳಷ್ಟು ಲಾಕ್ಡೌನ್ ಮುಗ್ದಿರುತ್ತೆ, ಆದರೂ ಹೆಚ್ಚು ಪ್ರಯಾಣ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ವಾಹನದ ತೊಂದರೆಗಳು ಇದೆ ಅಂತ ನಾನು ಇಂಡೈರೆಕ್ಟ್ ಆಗಿ ಹೇಳಿ ಬರ್ತಿದ್ದೀನಿ. ಕುಜನನ್ನ ಬಲ ಮಾಡ್ಕೊಳ್ಬೇಕು, ಅದು ತುಂಬಾ ಇಂಪಾರ್ಟೆಂಟು. ಇನ್ನ ಗುರು ಮತ್ತೆ ವಿಶೇಷವಾದಂತ ಫಲವನ್ನ ನಾವು ನೋಡ್ಬೇಕು ಅಂದ್ರೆ ರಾಶಿಯಿಂದ 12 ಮತ್ತೆ ಭಾಗ್ಯಾಧಿಪತಿ, ಭಾಗ್ಯಸ್ಥಾನಕ್ಕೂ ನಷ್ಟಸ್ಥಾನಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಗುರುವನ್ನ ನಾವು ನೋಡೋದಾದ್ರೆ ಗುರು ಲಾಭಸ್ಥಾನದಲ್ಲಿದ್ದಾರೆ. ಮೇಷ ರಾಶಿಯವರು ಗುಡ್ ನ್ಯೂಸ್ ಏನಪ್ಪ ಅಂದ್ರೆ ಗುರು ಲಾಭದಲ್ಲಿರೋದ್ರಿಂದ ಬಲ ಇದೆ, ಗುರುವಿನ ಬಲ. ಗುರು ನೋಡಿದರೆ ಕೋಟಿ ಪುಣ್ಯ. ಗುರು ನಿಮ್ಮನ್ನು ನೋಡ್ತಲ್ಲ ನಿಮ್ಮ ರಾಶಿನ, ಆದ್ರೆ ಗುರುವಿನ ಬಲ ಅಂತೂ ಲಾಭಸ್ಥಾನದಲ್ಲಿ ಗುರು ಇರೋದ್ರಿಂದ ಒಳ್ಳೆ ಫಲ ಸಿಗುತ್ತೆ. ನಿಮ್ಗೆ ಸಮಸ್ಯೆ ಆಗೋದೆ ನಾನು ಹೇಳಿದ್ನಲ್ಲ, ಶಾರೀರಿಕ ಮತ್ತು ಮಾನಸಿಕ ಸಂಬಂಧಪಟ್ಟಾಗೆ. ಶನಿ ವಿಚಾರ ನೋಡೋದಾದ್ರೆ ಶನಿಯು ದಶಮದಲ್ಲಿದ್ದಾನೆ, ದಶಮ ಮತ್ತು ಏಕಾದಶ ಅಧಿಪತಿ, ಹಾಗಾಗಿ ಕೆಲಸ ವಿಚಾರದಲ್ಲಿ ಸಮಸ್ಯೆ ಇರಲ್ಲ. ಒಂದೊಂದು ಒಂದಂತಕ್ಕೆ ಪ್ರಮೋಷನ್ ಸಿಗ್ಬೋದು, ಅಥವಾ ಇರೋ ಕೆಲಸ ನಿಮ್ಮ ಕೈಯಿಂದ ಬಿಟ್ಟು ಹೋಗಲ್ಲ, ಕೆಲಸ ನಡ್ಕೊಂಡು ಹೋಗುತ್ತೆ. ಹೊಸ ಕೆಲಸ ಪ್ರಯತ್ನ ಇದ್ರು ಕೂಡ ಅದು ಸಕ್ಸಸ್ ಆಗುತ್ತೆ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಮೇಷರಾಶಿಯವರಿಗೂ ಸ್ವಲ್ಪ ಬಲ ಚೆನ್ನಾಗೇ ಇದೆ ಎಂಬುದು. ಓವರಾಲ್ ನಾವು ನೋಡೋದಾದ್ರೆ ರಾಶಿ ಫಲಗಳು, 22ನೇ ತಾರೀಕು ಆದ್ಮೇಲೆ ಶುಕ್ರ ಕರ್ಕಾಟಕ ರಾಶಿಗೆ ಬರ್ತಾರೆ, ಆವಾಗಲೂ ಭಯಪಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಶುಕ್ರನಿಗೆ ಚಂದ್ರನಿಗೆ ಶತ್ರುತ್ವ ಇಲ್ಲ. ಹಾಗಾಗಿ ಆ ಮನೆಯಲ್ಲಿ ನನ್ನ ಬಲ ಸ್ವಲ್ಪ ಕಡಿಮೆ ಆಗ್ಬೋದೇ ಹೊರತು ಅಲ್ಲಿಂದ ನಿಮಗೇನು ಕೆಟ್ಟದ್ದಾಗಲ್ಲ. ಓವರಾಲ್ ನಿಮಗೆ ಪೂಜಾ ಒಬ್ಬ ಮಾತ್ರ ಇವತ್ತು ಪರಿಸ್ಥಿತಿ ಚೆನ್ನಾಗಿದೆ, ಇರೋದ್ರಿಂದ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಮಾನಸಿಕವಾಗಿ ಧೈರ್ಯವಾಗಿರಿ, ಶಾರೀರಿಕವಾಗಿ ಧೈರ್ಯವಾಗಿರಿ. ಖಂಡಿತ 100% ಜೂನ್ ತಿಂಗಳು ನಿಮ್ಗೆ ಒಳ್ಳೇದಾಗುತ್ತೆ. ನೀವೇನೇ ಮಾಡಬೇಕಾದ್ರು ಜೂನ್ ತಿಂಗಳು 15ನೇ ತಾರೀಕಿಂದ 22ನೇ ತಾರೀಕೊಳಗೆ 8 ದಿನದಲ್ಲಿ ಒಳ್ಳೆ ದಿನ ನೋಡಿ ಕೆಲಸ ಮಾಡಿ. ಒಂದು ಬೋರ್ ಹಾಕ್ಸ್ಬೇಕಾ, ಒಂದು ಮನೆ ಕಟ್ಟಬೇಕಾ, ಒಂದು ಭೂಮಿ ಪೂಜೆ ಮಾಡಬೇಕಾ, ಒಂದು ಸೈಟ್ ತೊಗೊಳ್ಬೇಕಾ, ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕಾ, ಒಂದು ಕಾರ್ ತೊಗೊಳ್ಬೇಕಾ, ಒಂದು ಬಂಗಾರ ತೊಗೊಳ್ಬೇಕಾ, ಏನೇ ಮಾಡಬೇಕಾದ್ರೂ 8 ದಿನದಲ್ಲಿ ಮಾಡಿ ಖಂಡಿತ ಮೇಷರಾಶಿಯಲ್ಲಿ ಒಳ್ಳೇದಾಗುತ್ತೆ. ಮಾನಸಿಕವಾಗಿ ಬಲವಾಗಿರಿ, ಶಾರೀರಿಕವಾಗಿ ಬಲವಾಗಿರಿ, ಯಾವ ಪರಿಹಾರ ಬೇಕಾಗಿಲ್ಲ. ಈಗಷ್ಟೇ ನಾನು ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ರೆಕಾರ್ಡಿಂಗ್ ಮಾಡಿದ್ದೀನಿ, ಆ ಸುಬ್ರಹ್ಮಣ್ಯ ಅಷ್ಟೋತ್ತರ ನಿಮ್ಗೆ ಸಿಗುತ್ತೆ. ದಿನ ಅದನ್ನೊಮ್ಮೆ ಕೇಳ್ತಾ ಇರಿ. ಮೇಷರಾಶಿಯವರು ಸ್ಕಂದ ಅಷ್ಟೋತ್ತರ ಅಥವಾ ಸುಬ್ರಹ್ಮಣ್ಯ ಅಷ್ಟೋತ್ತರ ದಿನ ಈ ಒಂದು ತಿಂಗಳ ಪೂರ್ತಿ ಕೇಳಿ, ಖಂಡಿತವಾಗ್ಲೂ ನಿಮ್ಗೆ ಶುಭ ಆಗುತ್ತೆ. ಮೇಷರಾಶಿಯವರು ಒಳ್ಳೇದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಮತ್ತೊಮ್ಮೆ ನಿಮ್ಮ ಜೀವನ ಸುಖಮಯವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.